ಹಾಯ್ ಗೈಸ್, ವೆಲ್ಕಮ್ ಟು ಮೈ ಚಾನಲ್. ನನ್ನ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು ಸೂಪರ್ ಬೈಕ್ಸ್ದು ಲೈನಪ್ ವಿಡಿಯೋ ನೋಡ್ತಾ ಇದ್ದೀವಿ. ಹಾಗೆ ಫ್ಲೈಬೈ ವಿಡಿಯೋ ಕೂಡ ನೋಡೋಣ. ಇಲ್ಲಿ ಯಾವ್ಯಾವ ಥರ ಬೈಕ್ಸ್ ಬಂದಿದೆ ಅಂತ ನಾವು ಇವತ್ತು ನೋಡೋಣ ಬನ್ನಿ. ಕವಾಸಕಿ Z900, ಕವಾಸಕಿ Zx10R, R1, ಹಾಗೆ ನಿಂಜಾ 1000, ಅಪ್ರಿಲಿಯಾ RS V4 ಫ್ಯಾಕ್ಟ್ರಿ ಕೂಡ ಬಂದಿದೆ. ಅದ್ರ ಡ್ಯಾಶ್ಬೋರ್ಡ್ ವಿಡಿಯೋ ನೋಡೋಣ. ಅಪ್ರಿಲಿಯಾ RS V4 ಫ್ಯಾಕ್ಟ್ರಿದು ಡ್ಯಾಶ್ಬೋರ್ಡ್ ಈ ಥರ ಇದೆ. ನೆಕ್ಸ್ಟ್ ಕವಾಸಕಿ Zx10R ಓಲ್ಡ್ ವರ್ಷನ್ನು ಸಖತ್ತಾಗಿದೆ. ನೆಕ್ಸ್ಟು ಕವಾಸಕಿ Z900 ವಿಂಡ್ಶೀಲ್ಡ್ ಇಲ್ಲ, ವಿಂಡ್ ಬ್ಲೇಸ್ಟ್ ಜಾಸ್ತಿ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ನೆಕ್ಸ್ಟು R1, ಅದು ಕೂಡ ಚೆನ್ನಾಗಿದೆ, ನ್ಯೂ ವರ್ಷನ್ R1. ಹಾಗೆ ಕವಾಸಕಿ Zx10R ನ್ಯೂ ವರ್ಷನ್ನು, ಇದು ಕೂಡ ಚೆನ್ನಾಗಿದೆ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಇವಾಗ ಬಂದಿದ್ದಾರೆ. ಅಲ್ಲೇ Zx10R ಒಂದು ಫ್ಲೈಬೈ ಕೊಡ್ತೀನಿ ಅಂತ ಹೋಯ್ತವ್ರೆ. ನೋಡೋಣ ಬನ್ನಿ ಯಾವ ಥರ ಫ್ಲೈಬೈ ಕೊಡ್ತಾರೆ ಅಂತ. ಅಪ್ಪ ಏನು ಸೌಂಡು ಗುರು, ಕ್ರೇಜಿ. ಇಲ್ಲ R1 ಅಣ್ಣವರು ಹೋಯ್ತೀನಿ ಅಂತ ನೋಡ್ತವ್ರೆ. ನೋಡೋಣ ಬನ್ನಿ ಯಾವ ಥರ ಎಕ್ಸಾಸ್ಟ್ ಸೌಂಡು ಬರುತ್ತೆ ಕೇಳೋಣ. ಸ್ಟಾರ್ಟ್ ಮಾಡ್ತಾರಾ ಇಲ್ವಾ ನೋಡೋಣ. ಹೋಗ ಬರ್ತೀನಿ. ಅಪ್ಪ ಸೈಕ್ ಸೌಂಡು ಗುರು, Zx10R ಏನು ಸೌಂಡ್ ಐತೆ ಗುರು. ಬಂತು Zx10R, ಏನು ಡೌನ್ ಶಿಫ್ಟು ಗುರು, ಸೂಪರ್ ಅಲ್ಟಿಮೇಟು. Zx10R ಬಂತು. R1 ಅನ್ನೋರು ಹೋಗ್ತಾರೆ ಅಂತ ಅಂದ್ಕೊಂಡೆ, ಬಟ್ ಅವ್ರು ಹೋಗಲಿಲ್ಲ ಫ್ಲೈಬೈಗೆ. ಮತ್ತೆ ಲೈನಪ್ ಮಾಡಿದ್ರು. ಇವಾಗ ನೆಕ್ಸ್ಟು R1 ಸ್ಟಾರ್ಟ್ ಆಗ್ತಿದೆ. ನೋಡೋಣ ಯಾವ ರೀತಿ ಫ್ಲೈಬೈ ಕೊಡ್ತಾರೆ ಅಂತ. R1 ವರ್ಸಸ್ Zx10R, R1 ವರ್ಸಸ್ Zx10R ಅನ್ನೋರು ಇವಾಗ ಫ್ಲೈಬೈಗೆ ಹೋಗ್ತವ್ರೆ. ನೋಡೋಣ. ಅಬ್ಬಾ ಸೂಪರ್. ಓಡಿಸೋದಿಲ್ಲ ಗುರು ಸೌಂಡು R1. ನೋಡು R1 ಎಲ್ಲೋ ಬರ್ತೈತೆ ಸೌಂಡು, ಅದ್ರ ಎಲ್ಲಿ ಅಂತ ಗೊತ್ತಿಲ್ಲ. ಆದರೂ ಮರೋ ಅಂತ ಸೌಂಡ್ ಕೇಳಿಸ್ತಿದೆ. ಬರೀ R1 ಕೇಳಿಸ್ಕೊಳ್ಳಿ ಹಂಗೆ ಒಂದು ಸ್ವಲ್ಪ. ಕೇಳಿಸ್ಕೊಂಡ್ರ ಯಾವ ರೀತಿ ಸೌಂಡ್ ಬರ್ತಿದೆ ಅಂತ. ಬಂತಿಲ್ಲ Zx10R R1 ಸೂಪರ್ ಗುರು, ಅಲ್ಟಿಮೇಟ್. ರಿಟರ್ನ್ ಬಂದರು. ಮತ್ತೆ ಲೈನ್ ಅಪ್ ಮಾಡಿದ್ರು. ನೋಡೋಣ. ನೆಕ್ಸ್ಟ್ RS V4 ಫ್ಯಾಕ್ಟ್ರಿ ಹೋಗ್ತೈತೆ. ಫ್ಲೈಬೈ ಕೊಡ್ತಾರೆ. ನೋಡೋಣ ಯಾವ ರೀತಿ ಫ್ಲೈಬೈ ಕೊಡ್ತಾರೆ ಅಂತ. ಯಾರಪ್ಪ ಬಲ್ಕಿ ಬಾಯ್ Zx10R ತಗೊಂಡೋಗಿದ್ದಾರೆ. RS V4 ಫ್ಯಾಕ್ಟ್ರಿ ಹೋಯ್ತು. ಎಲ್ಲ ಹೋಗ್ತವ್ರೆ ಫ್ಲೈಬೈ ವಿಡಿಯೋ ಮಾಡೋಕ್ಕೆ. ನಾವು ಹೋಗೋಣ ಬನ್ನಿ. ಬಂತಾ ಇಲ್ಲ, ಕಾಯೋಣ. ನಾನು RS V4 ಬರ್ತದೆ ಅಂತ ಇದ್ಯಾವುದಪ್ಪ ಬಂತು. BMW X1000R. ನನ್ನ ಅಕ್ಕನ ಏನು ತೋರಿಸ್ತಾ ಶಿಷ್ಯ, ಫಕ್ಕು ಇಕ್ಕೋ ನಿಂತಿಕ್ಕೆ ನೀನೇ ಫಕ್ಕು. ಅಕ್ಕನ ಜೊತೆ ಬಂದಿದ್ಯಾ ಮನೆಯಲ್ಲಿ. RS V4 ಬಂತು.
ಏನು ಗುರು ಅಲ್ಟಿಮೇಟ್. ಫೈನಲಿ ಎಲ್ಲ ಮುಗೀತು. ರಿಟರ್ನು ಬೆಂಗಳೂರಿಗೆ ಹೋಗ್ತಿದ್ದಾರೆ ಗ್ಯಾಪ್ ಟೀಮು. ನೋಡೋಣ ಬನ್ನಿ ಯಾವ ರೀತಿ ಫ್ಲೈ ಬೈಕ್ ಕೊಡ್ತಾರೆ ಅಂತ. ಎಲ್ಲ ಸ್ಟಾರ್ಟ್ ಮಾಡಿ ವಾರ್ಮ್ ಅಪ್ ಆಗೋಕ್ಕೆ ಬಿಟ್ಟಿದ್ದಾರೆ. Z900 ಮತ್ತು Kawasaki Zx10R ಇಲ್ಲೇ ಇದೆ. ಹೋಗ್ತವ್ರೆ ಬನ್ನಿ ಫ್ಲೈ ಬೈ ವಿಡಿಯೋ ಮಾಡೋಣ. ಸೌಂಡು ಬರ್ತಿದೆ. ಬಂತು R1. ಏನು ಪಟಾಕಿ ಗುರು, ದೀಪಾವಳಿಗೆ ಪಟಾಕಿನೇ ಬೇಡ. ನಿಂಜಾ 1000 ಏನು ಗುರು ಇದು. ನೆಕ್ಸ್ಟ್ Kawasaki Zx10R